ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮಾನಸ ವಿದ್ಯಾ. ನೀವು ನೋಡ್ತಾ ಇದ್ರೆ ನನ್ನ ಯೂಟ್ಯೂಬ್ ಚಾನಲ್ modren ಮಾನಸ. ಸೊ ನಾನಿವತ್ತು ನಿಮಗೆ ತೋರಿಸ್ತಾ ಇದ್ದೀನಿ ಸೂಪರ್ ಕೊರೋನಾ ಕಷಾಯ. ಹೇಗೋ ಔಟ್ಸೈಡ್ ಹೋದಾಗ ಸ್ವಲ್ಪ ಸಿಗಿದ್ರು ಸ್ವಲ್ಪ ಕೆಮ್ಮಿದ್ರು ಕೊರೋನಾ ಅಂತ ಕೇಳ್ತಾ ಇದ್ದಾರೆ. ಸೊ ಎಲ್ಲರಿಗೂ ಕೊರೋನಾ ಅಂದ್ರೆ ಭಯ ಇರುತ್ತೆ. ಸೊ ಅದರಿಂದ ನಿಮ್ಮ ಇಮ್ಯುನಿಟಿ ಪವರ್ ಬೂಸ್ಟ್ ಮಾಡೋದಕ್ಕೋಸ್ಕರ ಕಾಫ್ ಕೋಲ್ಡ್ ಫ್ಲೂನ ದೂರ ಮಾಡೋದಕ್ಕೋಸ್ಕರ ನಾನೊಂದು ಸೂಪರ್ ಕೊರೋನಾ ಕಷಾಯನ ತಯಾರು ಮಾಡಿದ್ದೀನಿ. ಅದ್ರಲ್ಲಿ ಯಾವ ಇಂಗ್ರೀಡಿಯೆಂಟ್ಸ್ನ ಹಾಕಿದ್ದೀನಿ, ಅದರಿಂದ ಯೂಸಸ್ ಏನು, ಈ ಕೊರೋನಾ ಕಷಾಯ ಹೆಂಗ್ ಮಾಡ್ತಾರೆ, ಹೇಗೆ ಕುಡಿಬೇಕು, ಯಾವಾಗ ಕುಡಿಬೇಕು, ಇದರಿಂದ ಯೂಸಸ್ ಏನು ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಸೊ ನನ್ನ ವಿಡಿಯೋ ನೋಡೋಕ್ಕಿಂತ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಸೊ ದಟ್ ನನಗೆ ಯಾವುದೇ ವಿಡಿಯೋ ಹಾಕಿದ್ರು ನಿಮಗೆ ನೋಟಿಫಿಕೇಶನ್ ಬಂದೇ ಬರುತ್ತೆ. ಬೇಕಾಗಿರುವ ಇಂಗ್ರೀಡಿಯೆಂಟ್ಸ್ ಮತ್ತು ಅದರ ಯೂಸಸ್. ಸೊ ಫಸ್ಟ್ ನಾನು ತಗೊಂಡಿದ್ದೀನಿ ಜೀರಿಗೆ ಯೂಸಸ್ ಏನು ಅಂತ ಹೇಳಿದ್ರೆ ಡೈಜೆಷನ್ನ ಹೆಲ್ದಿಯಾಗಿ ಇಟ್ಟಿರುತ್ತೆ. ಸೂಪರಾಗಿ ಡೈಜೆಷನ್ ಆಗೋಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಇಮ್ಯುನಿಟಿ ಪವರ್ನ ಬೂಸ್ಟ್ ಮಾಡುತ್ತೆ. ಆ್ಯಂಟಿ ಆಕ್ಸಿಡೆಂಟ್ ಆಗಿ ಕೆಲಸ ಮಾಡುತ್ತೆ. ನಿಮ್ಮ ಸ್ಕಿನ್ನ ಗ್ಲೋಯಿಂಗ್ ಆಗಿ ಇಟ್ಟಿರುತ್ತೆ. ಬ್ಲಡ್ ಪ್ರೆಷರ್ನ ರೆಗ್ಯುಲೇಟ್ ಮಾಡುತ್ತೆ. ರೆಸ್ಪಿರೇಟರಿ ಡಿಸಾರ್ಡರ್ಸ್ನ ದೂರ ಮಾಡುತ್ತೆ. ಅಂದರೆ ಕಫ ಕೋಲ್ಡ್ ಇದನ್ನೆಲ್ಲ ದೂರ ಮಾಡುತ್ತೆ. ಮತ್ತು ಬ್ಲಡ್ ಶುಗರ್ ಲೆವೆಲ್ನ ರೆಗ್ಯುಲೇಟ್ ಮಾಡುತ್ತೆ. ಮತ್ತು ಕ್ಯಾನ್ಸರ್ ಬರ್ತಿರೋ ಥರ ನಿಮ್ಮನ್ನು ಪ್ರಿವೆಂಟ್ ಮಾಡುತ್ತೆ. ಸೊ ನೆಕ್ಸ್ಟ್ ನಾನು ತಗೊಂಡಿದ್ದೀನಿ ಪೆಪ್ಪರ್ನ ಯೂಸಸ್ ಏನು ಅಂದರೆ ನಿಮ್ಮ ನ್ಯೂಟ್ರಿಷನ್ ವ್ಯಾಲ್ಯೂಸ್ನ ಜಾಸ್ತಿ ಮಾಡುತ್ತೆ. ಡೈಜೆಷನ್ನ ತುಂಬ ಇಂಪ್ರೂವ್ ಮಾಡುತ್ತೆ. ಆ್ಯಪಿಟೈಟ್ನ ಸ್ಟಿಮ್ಯುಲೇಟ್ ಮಾಡುತ್ತೆ. ವೆಯ್ಟ್ ಲಾಸ್ಗೆ ತುಂಬಾ ಯೂಸ್ ಮಾಡುತ್ತೆ. ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ನ ರಿಲೀವ್ ಮಾಡುತ್ತೆ. ಕಂಜಕ್ಷನ್ಸ್ ಅಂದರೆ ಥ್ರೋಟ್ ಕಂಜಕ್ಷನ್ಸ್ನೆಲ್ಲ ಇದು ಫ್ರೀ ಮಾಡುತ್ತೆ. ಕ್ಯಾನ್ಸರಿಂದ ನಿಮ್ಮನ್ನ ದೂರ ಇಡುತ್ತೆ. ಮತ್ತು ನಿಮ್ಮ ಹಲ್ಲನ್ನ ಗಟ್ಟಿಯಾಗಿ ಇಟ್ಟಿರುತ್ತೆ. ಶುಂಠಿ, ನೀವು ಇದರಲ್ಲಿ ಶುಂಠಿ ಪೌಡರ್ನ ಕೂಡ ಯೂಸ್ ಮಾಡ್ಕೋಬೋದು, ಇಲ್ಲಾಂದರೆ ಶುಂಠಿ ಕೂಡ ಯೂಸ್ ಮಾಡ್ಕೋಬೋದು. ಶುಂಠಿ ಯೂಸಸ್ ಏನು ಅಂತ ಹೇಳಿದರೆ ಇದು ಕೂಡ ನಮಗೆ ಇಮ್ಯುನಿಟಿ ಪವರ್ನ ಬೂಸ್ಟ್ ಮಾಡುತ್ತೆ. ಡೈಜೆಷನ್ ಸಿಸ್ಟಮ್ನ ಕ್ಲೀನಾಗಿಟ್ಟಿರುತ್ತೆ. ಡೈಜೆಷನ್ಗೆ ತುಂಬಾ ಒಳ್ಳೆ ಹೆಲ್ಪ್ ಮಾಡುತ್ತೆ. ಮತ್ತು ನಿಮ್ಮ ನ್ಯಾಸಲಲ್ಲಿ ಅಂದರೆ ಥ್ರೋಟ್ ಪೇನ್ಸು, ಥ್ರೋಟ್ ಕೋಲ್ಡ್ ಕಫ ಇದ್ದಾಗ ಇದು ತುಂಬಾ ಹೆಲ್ಪ್ ಮಾಡುತ್ತೆ. ಅದನ್ನು ರೆಡ್ಯೂಸ್ ಮಾಡೋದಕ್ಕೆ ಮಸಲ್ಸ್ ಪೇನ್ನ ಕಮ್ಮಿ ಮಾಡುತ್ತೆ. ಮೆನ್ಸ್ಟ್ರಲ್ ಕ್ರಮ್ಸ್ನ ಕೂಡ ಇದು ಕಮ್ಮಿ ಮಾಡುತ್ತೆ. ಬ್ಲಡ್ ಫ್ಲೋನ ತುಂಬ ಇನ್ಕ್ರೀಸ್ ಮಾಡುತ್ತೆ. ಮತ್ತು ಕ್ಯಾನ್ಸರಿಂದ ದೂರ ಇಡುತ್ತೆ. ಕೊಲೆಸ್ಟ್ರಾಲ್ ಲೆವೆಲ್ನ ಇದು ದೂರ ಇಡುತ್ತೆ. ಮತ್ತು ನಿಮ್ಮ ಹೇರ್ನ ತುಂಬ ಚೆನ್ನಾಗಿ ಬೆಳೆಯೋದಕ್ಕೆ ಇದು ಯೂಸ್ ಆಗುತ್ತೆ. ಮತ್ತು ನಿಮಗೆ ಪಿಂಪಲ್ಸ್ ಬರ್ದಿರ ಕೂಡ ಇದು ನೋಡ್ಕೊಡುತ್ತೆ. ನೆಕ್ಸ್ಟ್ ನಾನು ತಗೊಂಡಿದ್ದೀನಿ ಏಲಕ್ಕಿನ. ಇದು ಕೂಡ ಇಮ್ಯುನಿಟಿ ಪವರ್ನ ಬೂಸ್ಟ್ ಮಾಡುತ್ತೆ. ನಿಮ್ಮ ಡೈಜೆಷನ್ ಸಿಸ್ಟಮ್ನ ಕೂಡ ಬೂಸ್ಟ್ ಮಾಡುತ್ತೆ. ಮೆಟಬಾಲಿಸಮ್ನ ಇಂಪ್ರೂವ್ ಮಾಡುತ್ತೆ. ನಿಮ್ಮ ಲಿವರ್ನ ಪ್ರೊಟೆಕ್ಟ್ ಮಾಡುತ್ತೆ. ಇದು ಹೈಲಿ ರಿಚ್ ಇನ್ ವಿಟಮಿನ್ ಎ. ಮತ್ತು ಇಂಪ್ರೂವ್ಸ್ ಇನ್ ರೆಸ್ಪಿರೇಟರಿ ಸಿಸ್ಟಮ್ನ ಇಂಪ್ರೂವ್ ಮಾಡುತ್ತೆ. ಫ್ಲೂ ಅಗೇನ್ಸ್ಟ್ ಆಗಿ ಫೈಟ್ ಮಾಡುತ್ತೆ. ಮತ್ತು ಆ್ಯಂಟಿ ಆಕ್ಸಿಡೆಂಟ್ ಆಗಿ ಕೆಲಸ ಮಾಡುತ್ತೆ. ನಿಮ್ಮ ಹೇರ್ಗೆ ಸ್ಟ್ರೆಂತ್ ಕೊಡುತ್ತೆ. ಮತ್ತು ಕಾನ್ಸ್ಟಿಪೇಷನಿಂದ ದೂರ ಇಡುತ್ತೆ. ಕ್ಯಾನ್ಸರ್ ರಿಸ್ಕ್ನ ಕಮ್ಮಿ ಮಾಡುತ್ತೆ. ನಿಮ್ಮ ಬ್ಲಡ್ ಪ್ರೆಷರ್ ಲೆವೆಲ್ನ ಕೂಡ ಕಮ್ಮಿ ಮಾಡುತ್ತೆ. ಕೊಲೆಸ್ಟ್ರಾಲ್ ಲೆವೆಲ್ನ ಕೂಡ ಕಮ್ಮಿ ಮಾಡುತ್ತೆ. ನಿಮ್ಮ ಹೇರ್ಗೆ ಹೇರ್ ಸ್ಟ್ರೆಂತ್ ಕೊಡುತ್ತೆ. ನಿಮ್ಮ ಸ್ಕಿನ್ನ ಕೂಡ ಸೂಪರಾಗಿ ಇಟ್ಟಿರುತ್ತೆ. ಮತ್ತು ಈ ವೆರಿ ಇಂಪಾರ್ಟೆಂಟ್ ಥಿಂಗ್ ಏನು ಅಂದರೆ ಡಿಪ್ರೆಷನ್ನಿಂದ ಸ್ಟ್ರೆಸ್ ಲೆವೆಲ್ನ ಕೂಡ ಕಮ್ಮಿ ಮಾಡುತ್ತೆ. ಸೊ ಡಿಪ್ರೆಷನ್ ಕೂಡ ಕಮ್ಮಿ ಆಗುತ್ತೆ. ನೆಕ್ಸ್ಟ್ ನಾನು ತಗೊಂಡಿದ್ದೀನಿ ಟರ್ಮರಿಕ್ ಪೌಡರ್, ಅರಿಶಿನ ಪೌಡರ್ನ ನಾನು ತಗೊಂಡಿದ್ದೀನಿ. ಇದರ ಯೂಸಸ್ ಮೋಸ್ಟ್ಲಿ ಎಲ್ಲರಿಗೂ ಗೊತ್ತಿರುತ್ತೆ, ಬಟ್ ನಾನು ಇನ್ನೊಂದು ಸತಿ ಹೇಳ್ತೀನಿ ಏನೇನು ಅಂತ. ಇದು ಕೂಡ ಕ್ಯಾನ್ಸರಿಂದ ನಮ್ಮನ್ನು ಪ್ರೊಟೆಕ್ಟ್ ಮಾಡುತ್ತೆ. ಕೆಲವು ಅಲರ್ಜೀಸಿಂದ ನಮ್ಮನ್ನು ಪ್ರೊಟೆಕ್ಟ್ ಮಾಡುತ್ತೆ. ಸ್ವಲ್ಪ ಫಂಗಲ್ ಇನ್ಫೆಕ್ಷನಿಂದ ಮತ್ತು ವೈರಲ್ ಇನ್ಫೆಕ್ಷನ್ಸಿಂದ ಇದನ್ನು ನಮ್ಮನ್ನು ದೂರ ಇಡುತ್ತೆ. ಮತ್ತು ನಮ್ಮ ವೂಂಡ್ಸ್ನ ಜಾಸ್ತಿ ಬೇಗನೆ ಹೀಲ್ ಮಾಡೋದಕ್ಕೆ ಇದು ನಮಗೆ ಹೆಲ್ಪ್ ಮಾಡುತ್ತೆ. ಬ್ಲಡ್ ಶುಗರ್ ಲೆವೆಲ್ನ ಕಂಟ್ರೋಲ್ ಮಾಡುತ್ತೆ. ಇಮ್ಯುನಿಟಿ ಬೂಸ್ಟರ್ ಆಗಿ ನಮಗೆ ಹೆಲ್ಪ್ ಮಾಡುತ್ತೆ. ಡೈಜೆಷನ್ ಸಿಸ್ಟಮಲ್ಲಿ ಕೂಡ ಇದು ನಮಗೆ ಹೆಲ್ಪ್ ಮಾಡುತ್ತೆ. ಮತ್ತು ಮೆಮೊರಿ ಪವರ್ನ ಇದು ಇನ್ಕ್ರೀಸ್ ಮಾಡುತ್ತೆ. ಮತ್ತು ಹುಲ್ಕಲ್ಲಿ ಬರ್ದಂಗೆ ಇದು ನಮಗೆ ಹೆಲ್ಪ್ ಮಾಡುತ್ತೆ. ಮತ್ತು ಹಾರ್ಟ್ ಡಿಸೀಸಸ್ ಬರ್ದಿರೋ ಥರ ಇದು ನಮಗೆ ಹೆಲ್ಪ್ ಮಾಡುತ್ತೆ. ಮತ್ತು ಪೇನ್ ಕಿಲ್ಲರ್ ಆಗಿ ನಮಗೆ ಯೂಸ್ ಆಗುತ್ತೆ. ಮತ್ತು ನಮ್ಮ ಲಂಗ್ಸ್ನ ಪ್ರೊಟೆಕ್ಟ್ ಮಾಡುತ್ತೆ.
ನೆಕ್ಸ್ಟ್ ನಾನು ತೊಗೊಂಡಿದ್ದೀನಿ ಸಿನಮನ್ನ, ಚಕ್ಕೆನ ತೊಗೊಂಡಿದ್ದೀನಿ. ಸೊ ಚಕ್ಕೆ ಯೂಸಸ್ ಏನು ಅಂತ ನಾನು ಹೇಳೋದಾದರೆ, ಬ್ಲಡ್ ಶುಗರ್ ಲೆವೆಲ್ನ ಕಂಟ್ರೋಲ್ ಮಾಡುತ್ತೆ, ಈಸ್ಟ್ ಇನ್ಫೆಕ್ಷನ್ಸ್ ಬರೋದ್ರಿಂದ ನಮ್ಮನ್ನು ಕಾಪಾಡುತ್ತೆ, ಸ್ಟೊಮಕಲ್ಲಿ ಹುಳ ಬರ್ದಿರೋ ಥರ ನಮ್ಮನ್ನು ಕಾಪಾಡುತ್ತೆ, ಕ್ಯಾನ್ಸರಿಂದ ಪ್ರಿವೆಂಟ್ ಮಾಡುತ್ತೆ, ಆ್ಯಂಟಿ ಬ್ಯಾಕ್ಟೀರಿಯಲ್ ಆ್ಯಂಟಿ ಫಂಗಲ್ ಇನ್ಫೆಕ್ಷನ್ಸಿಂದ ನಮ್ಮನ್ನು ದೂರ ಮಾಡುತ್ತೆ, ಮತ್ತು ಆ್ಯಂಟಿ ಆಕ್ಸಿಡೆಂಟ್ ಆಗಿ ಇದು ಕೆಲಸ ಮಾಡುತ್ತೆ, ವೆಯ್ಟ್ ಲಾಸ್ಗೆ ತುಂಬಾ ಹೆಲ್ಪ್ ಮಾಡುತ್ತೆ, ಟೂತ್ ಡಿಕ್ಕಿ ಗಮ್ ಡಿಸೀಸಸ್ಸಿಂದ ನಮ್ಮನ್ನು ಪ್ರೊಟೆಕ್ಟ್ ಮಾಡುತ್ತೆ, ಕೋಲ್ಡ್ ಟ್ರೋತ್ ಮತ್ತು ಕಾಫಿಂದ ಇದು ನಮ್ಮನ್ನು ದೂರ ಇಡುತ್ತೆ, ಮತ್ತು ಮೆಮೊರಿ ಪವರ್ನ ಜಾಸ್ತಿ ಮಾಡುತ್ತೆ. ನೆಕ್ಸ್ಟ್ ನಾನು ಜಾಗ್ರಿನ ತೊಗೊಂಡಿದ್ದೀನಿ, ಬೆಲ್ಲ ಯೂಸಸ್ ಏನು ಅಂದರೆ, ಇದು ಹೀಟ್ನ ಜನ್ರೇಟ್ ಮಾಡುತ್ತೆ, ಅದರಿಂದ ನಮಗೆ ಕೋಲ್ಡ್, ಕಫ, ಫ್ಲೂ ಅನ್ನೋದು ಸ್ವಲ್ಪ ಕಡಿಮೆ ಆಗುತ್ತೆ, ಮತ್ತು ಇಮ್ಯುನಿಟಿ ಬೂಸ್ಟ್ ಮಾಡುತ್ತೆ, ಮತ್ತು ಕಾನ್ಸ್ಟಿಪೇಷನ್ಸ್ನ ಪ್ರಿವೆಂಟ್ ಮಾಡುತ್ತೆ, ಡೈಜೆಸ್ಟಿವ್ ಎಂಜೈಮ್ಸ್ನ ಪ್ರೊಡ್ಯೂಸ್ ಮಾಡುತ್ತೆ, ಜಾಯಿಂಟ್ ಪೇನ್ಸ್ನ ಕಮ್ಮಿ ಮಾಡುತ್ತೆ, ಡಿಆಕ್ಸಿಫೈ ಮಾಡುತ್ತೆ ಬಾಡಿನ, ಮತ್ತು ಅನಿಮಿಯಾಯಿಂದ ಪ್ರಿವೆಂಟ್ ಮಾಡುತ್ತೆ, ಮತ್ತು ವೆಯ್ಟ್ ಲಾಸ್ಗೆ ಇದು ತುಂಬಾ ಹೆಲ್ಪ್ ಮಾಡುತ್ತೆ. ನೆಕ್ಸ್ಟ್ ನಾನು ತೊಗೊಂಡಿದ್ದೀನಿ ಕೊರಿಯಾಂಡರ್ ಸೀಡ್ಸ್ ನಮಗೆ ವೆಯ್ಟ್ ಲಾಸ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ, ಮತ್ತು ಅನಿಮಿಯಾಯಿಂದ ಕ್ಯೂರ್ ಮಾಡುತ್ತೆ, ಐಸೈಟ್ನ ಹೆಲ್ದಿಯಾಗಿ ಇಟ್ಟಿರುತ್ತೆ, ಡೈಜೆಷನ್ ಸಿಸ್ಟಮ್ನ ಕೂಡ ಹೆಲ್ದಿಯಾಗಿ ಇಟ್ಟಿರುತ್ತೆ, ಡಯಾಬಿಟಿಸ್ನ ಕಂಟ್ರೋಲ್ ಮಾಡುತ್ತೆ, ಸ್ವಲ್ಪ ಅಲರ್ಜೀಸ್ನ ಕೂಡ ಇದು ಕಂಟ್ರೋಲ್ ಮಾಡುತ್ತೆ, ಲಿವರ್ನ ಹೆಲ್ದಿಯಾಗಿ ಇಟ್ಟಿರುತ್ತೆ, ಬ್ಯಾಡ್ ಕೊಲೆಸ್ಟ್ರಾಲ್ನ ಇದು ಲೋವರ್ ಮಾಡುತ್ತೆ, ಬ್ಲಡ್ ಶುಗರ್ ಲೆವೆಲ್ನ ಕೂಡ ಇದು ಲೋವರ್ ಮಾಡುತ್ತೆ, ಯೂರಿನೇಟ್ರಿ ಇನ್ಫೆಕ್ಷನ್ಸ್ನ ಇದು ಕಮ್ಮಿ ಮಾಡುತ್ತೆ, ಸ್ಕಿನ್ ಕೇರ್ ಕೊಡುತ್ತೆ, ಮತ್ತು ಮೌತ್ ಅಲ್ಸರಿಂದ ಇದು ದೂರ ಇಡುತ್ತೆ. ನೆಕ್ಸ್ಟ್ ನಾನು ತೊಗೊಂಡಿದ್ದೀನಿ ಲೆಮನ್ ಜ್ಯೂಸ್ದು ಯೂಸಸ್ ಅಂತೂ ಎಲ್ಲರಿಗೂ ಗೊತ್ತಿರುತ್ತೆ, ತುಂಬಾ ಜಾಸ್ತಿ ಇದೆ ಇದರ ಯೂಸಸ್, ಬಟ್ ನಾನು ಕೆಲವೊಂದು ಇದನ್ನು ಯೂಸಸ್ನ ಇವಾಗ ಹೇಳ್ತೀನಿ. ಇಮ್ಯುನಿಟಿ ಪವರ್ನ ಬೂಸ್ಟ್ ಮಾಡುತ್ತೆ, ಡೈಜೆಷನ್ ಸಿಸ್ಟಮ್ನ ಕ್ಲೀನಾಗಿ ಇಟ್ಟಿರುತ್ತೆ, ಕಾನ್ಸಂಟ್ರೇಷನ್ನ ಜಾಸ್ತಿ ಮಾಡುತ್ತೆ, ಮತ್ತು ಲಿವರ್ ಮತ್ತು ಕಿಡ್ನಿನ ಫ್ಲಶ್ ಮಾಡುತ್ತೆ, ವಾಮಿಟಿಂಗ್ ಮತ್ತು ಟ್ರಾವೆಲಿಂಗ್ ಸಿಕ್ನೆಸ್ನ ಕೂಡ ಇದು ಕಡಿಮೆ ಮಾಡುತ್ತೆ, ಹಾರ್ಟ್ ಫೇಲ್ಯೂರ್ನ ಬರ್ದಿರೋ ಥರ ಇದು ನಮ್ಮನ್ನ ಪ್ರೊಟೆಕ್ಟ್ ಮಾಡುತ್ತೆ, ಹೂನ ಜಾಸ್ತಿ ಬೇಗನೆ ಹೀಲ್ ಮಾಡುತ್ತೆ, ಟಾಕ್ಸಿನ್ಸ್ನ ರಿಮೂವ್ ಮಾಡುತ್ತೆ, ಇನ್ಫೆಕ್ಷನ್ಸ್ನ ಕಮ್ಮಿ ಮಾಡುತ್ತೆ, ಕಾಫ್ ಆ್ಯಂಡ್ ಕೋಲ್ಡ್ನ ಕಮ್ಮಿ ಮಾಡುತ್ತೆ, ಆಸ್ತಮಾನ ಕಮ್ಮಿ ಮಾಡುತ್ತೆ, ಬೋನ್ಸ್ ರಿಲೇಟೆಡ್ ಡಿಸೀಸಸ್ನ ಕಮ್ಮಿ ಮಾಡುತ್ತೆ, ಆಕ್ನೆ, ಸ್ಪಾಟ್ಸ್, ಪಿಂಪಲ್ಸ್ನ ಕೂಡ ಕಮ್ಮಿ ಮಾಡುತ್ತೆ, ಹೇರ್ ರೆಗ್ಯುಲೇಟ್ ಮಾಡುತ್ತೆ. ನೆಕ್ಸ್ಟ್ ನಾನು ತೊಗೊಂಡಿದ್ದೀನಿ ಲವಂಗ ಕೂಡ ಡೈಜೆಸ್ಟಿವ್ ಸಿಸ್ಟಮ್ಗೆ ತುಂಬ ಹೆಲ್ಪ್ಫುಲ್, ಮತ್ತು ಇಮ್ಯುನಿಟಿ ಬೂಸ್ಟರ್ ಕೂಡ. ಇದು ಹೆಡ್ಏಕ್ನ ಕಮ್ಮಿ ಮಾಡುತ್ತೆ, ಲಿವರ್ ಇನ್ಫೆಕ್ಷನ್ಸ್ನ ಕಮ್ಮಿ ಮಾಡುತ್ತೆ, ಬೋನ್ಸ್ನ ಸ್ಟ್ರಾಂಗಾಗಿ ಇಟ್ಟಿರುತ್ತೆ, ಬ್ಲಡ್ ಶುಗರ್ ಲೆವೆಲ್ನ ಕಮ್ಮಿ ಮಾಡುತ್ತೆ, ಮತ್ತು ನಿಮ್ಮ ಹಲ್ಲನ್ನ ಮತ್ತು ಗಮ್ಸ್ನ ಸ್ಟ್ರಾಂಗಾಗಿ ಇಟ್ಟಿರುತ್ತೆ. ಸೊ ನಾನು ಯಾವ್ಯಾವ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡ್ತಿದ್ದೀನಿ ಅಂತ ಇಷ್ಟೊತ್ತು ನೋಡ್ರಿ. ನೆಕ್ಸ್ಟ್ ನಾನು ಇವಾಗ ಪ್ರೋಸೆಸ್ನ ತೋರಿಸ್ತೀನಿ. ಸೊ ನಾನು 4 ಗ್ಲಾಸಸ್ ಆಫ್ ವಾಟರ್ ಅಥವಾ ನಿಮಗೆ ಎಷ್ಟು ಗ್ಲಾಸಸ್ ಆಫ್ ವಾಟರ್ ಬೇಕೋ ಅಷ್ಟು ತಗೊಳ್ಳಿ. 3 ಗ್ಲಾಸಸ್ ಆಫ್ ವಾಟರ್ನ ನಾನು ತೊಗೊಂಡಿದ್ದೀನಿ. ಫಸ್ಟ್ ಪೆಪ್ಪರ್ನ ನಾನು ಸ್ವಲ್ಪ ಬೇಜಿಯಾಗಿ ಚಚ್ಕೋತೀನಿ, ಆಮೇಲೆ ಇದ್ರೊಳಗಡೆ ಆ್ಯಡ್ ಮಾಡ್ಕೋತೀನಿ. ನಾನು 1 ಟೇಬಲ್ ಸ್ಪೂನ್ ಆಫ್ ಪೆಪ್ಪರ್ನ ತೊಗೊಂಡಿದ್ದೀನಿ. ಸೊ ವಾಟರ್ ಒಳಗಡೆ ಆ್ಯಡ್ ಮಾಡ್ಕೋತೀನಿ. ನೆಕ್ಸ್ಟ್ ನಾನು 2 ಇಂಚಸ್ ಆಫ್ ಜಿಂಜರ್ನ ತೊಗೊಂಡಿದ್ದೀನಿ. ಜಿಂಜರ್ನ ಕೂಡ ಸ್ವಲ್ಪ ಜಜ್ಕೊಂಡು ಇದ್ರ ಒಳಗಡೆ ಹಾಕ್ಕೋತೀನಿ. ನೆಕ್ಸ್ಟ್ ನಾನು ತೊಗೊಂಡಿದ್ದೀನಿ 2 ಏಲಕ್ಕಿನ, ಇದನ್ನ ಕೂಡ ಸ್ವಲ್ಪ ಜಜ್ಕೊಂಡಿದ್ದೀನಿ, ಇದರೊಳಗಡೆ ಆ್ಯಡ್ ಮಾಡ್ಕೋತೀನಿ. ನೆಕ್ಸ್ಟ್ ನಾನು ಇದಕ್ಕೆ 2 ಟೇಬಲ್ ಸ್ಪೂನ್ ಆಫ್ ಜೀರಾನ ಆ್ಯಡ್ ಮಾಡ್ಕೋತೀನಿ. ನೆಕ್ಸ್ಟ್ ನಾನು ಇದಕ್ಕೆ 1/4 ಟೇಬಲ್ ಸ್ಪೂನ್ ಆಫ್ ಟರ್ಮರಿಕ್ ಪೌಡರ್ನ ಆ್ಯಡ್ ಮಾಡ್ಕೋತೀನಿ. ನೆಕ್ಸ್ಟ್ ನಾನು ಇದಕ್ಕೆ ಧನಿಯಾನ ಸ್ವಲ್ಪ ತೊಗೊಂಡಿದ್ದೀನಿ. 1 ಟೇಬಲ್ ಸ್ಪೂನ್ ಆಫ್ ಧನಿಯಾನ ತೊಗೊಂಡು ಸ್ವಲ್ಪ ಜಜ್ಕೊಂಡು ಇದ್ರ ಒಳಗಡೆ ಹಾಕ್ಕೋತಾ ಇದ್ದೀನಿ. ನೆಕ್ಸ್ಟ್ ನಾನು
ಸ್ವಲ್ಪ ಚಕ್ಕೆ ತೊಗೊಂಡಿದ್ದೀನಿ 1 ಇಂಚಷ್ಟು ಆ್ಯಂಡ್ 5 ಲವಂಗಾಸನ ತಗೊಂಡು ಇದರೊಳಗಡೆ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದು ತುಂಬ ಚೆನ್ನಾಗಿ 10 to 15 ಮಿನಿಟ್ಸ್ ಮೀಡಿಯಮ್ ಸಿಮ್ಮಲ್ಲಿ ಬಾಯ್ಲ್ ಆಗಬೇಕು. ನೀವು 4 ಗ್ಲಾಸಸ್ ಆಫ್ ವಾಟರ್ ತಗೊಂಡಿದ್ರೆ ಅದು 3 ಗ್ಲಾಸಸ್ ಆಫ್ ವಾಟರ್ ಬರೋ ತನಕ ಇದು ಬಾಯ್ಲ್ ಆಗಬೇಕು. 3 ಗ್ಲಾಸಸ್ ಆಫ್ ವಾಟರ್ ಅಷ್ಟು ಕನ್ಸಿಸ್ಟೆನ್ಸಿ ಬರೋ ತನಕ ಇದು ಚೆನ್ನಾಗಿ ಬಾಯ್ಲ್ ಆಗಬೇಕು. ಸೊ ಇದು ಇವಾಗ ಸೂಪರಾಗಿ ಬಾಯ್ಲ್ ಆಗ್ತಾಯಿದೆ. ಸೊ ಇವಾಗ ನಾನು ಇದಕ್ಕೆ ಬೆಲ್ಲನ ಆ್ಯಡ್ ಮಾಡಿಕೊಡ್ತಾ ಇದ್ದೀನಿ. ನಿಮ್ಮ ಟೇಸ್ಟ್ ಪ್ರಕಾರ ನೀವು ಎಷ್ಟು ಬೆಲ್ಲ ಬೇಕಾದರೂ ಆ್ಯಡ್ ಮಾಡ್ಕೋಬೋದು. ಸೊ ಬೆಲ್ಲ ಯೂಸಸ್ ಕೂಡ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿರ್ತೀನಿ. ಸೊ ಶುಗರ್ ಅಲ್ದಿರ ನೀವು ಬೆಲ್ಲ ಯೂಸ್ ಮಾಡ್ಕೊಳ್ಳೋದ್ರಿಂದ ತುಂಬ ಹೆಲ್ದಿ ಇದೆ ಇದು ಕೂಡ. ಸೊ ಬೆಲ್ಲ ಆ್ಯಡ್ ಮಾಡ್ಕೊಂಡಾದ್ಮೇಲೆ ಇದು ಚೆನ್ನಾಗಿ ಬಾಯ್ಲ್ ಆಗಬೇಕು. ನಾನು ಯಾವಾಗಲೂ ಹೇಳ್ದಂಗೆ 4 ಗ್ಲಾಸಸ್ ಆಫ್ ವಾಟರ್ ನೀವು ಆ್ಯಡ್ ಮಾಡ್ಕೊಂಡಿದ್ರೆ ಅದು 3 ಗ್ಲಾಸಸ್ ಆಫ್ ವಾಟರ್ ಆಗೋವರೆಗೂ ನೀವು ಇದನ್ನು ಚೆನ್ನಾಗಿ ಬಾಯ್ಲ್ ಮಾಡಬೇಕು. ಇದು ಬಾಯ್ಲ್ ಆಗ್ತಾಯಿದೆ. ನಾನು ಮೀಡಿಯಮ್ ಫ್ಲೇಮಲ್ಲಿ ಇದನ್ನು ಮಾಡ್ಕೋತಾ ಇದ್ದೀನಿ. ಇವಾಗ ಹೈ ಫ್ಲೇಮಲ್ಲಿ ಕೂಡ ಮಾಡ್ಕೋಬೋದು. ಸೊ ಇದು ಆಲ್ಮೋಸ್ಟ್ ಆಗಿದೆ. ಸೊ ಇದು ಆಲ್ಮೋಸ್ಟ್ ಆದಮೇಲೆ ಆ ಕನ್ಸಿಸ್ಟೆನ್ಸಿ ಬಂದಮೇಲೆ ನೀವು ಸ್ಟವ್ನ ಆಫ್ ಮಾಡಿ ಒಂದು ಪ್ಲೇಟ್ನ ಇದ್ರ ಮೇಲೆ ಕವರ್ ಮಾಡಬೇಕು. ಕವರ್ ಮಾಡಾದಮೇಲೆ 5 ಮಿನಿಟ್ಸ್ನ ಇದು ಹಾಗೆ ಬಿಟ್ಟಿರಬೇಕು. ಸೊ ಇದು ಹಾಗಾಗಿದೆ. ಸೊ ನಾನು ಪ್ಲೇಟ್ನ ಕ್ಲೋಸ್ ಮಾಡಿ 5 ಮಿನಿಟ್ಸ್ ಹಾಗೆ ಬಿಟ್ಟಿದ್ದೀನಿ. ಆಮೇಲೆ 5 ಮಿನಿಟ್ಸ್ ಆದಮೇಲೆ ಇದಕ್ಕೆ ಹಾಫ್ ಅ ಲೆಮನ್ ನಾನು ಸ್ಕ್ವೀಸ್ ಮಾಡ್ಕೊಂಡಿದ್ದೀನಿ. ಈ ಪ್ರೋಸೆಸ್ ಆದಮೇಲೆ ನೀವು ಫಿಲ್ಟರ್ ಮಾಡಿಕೊಂಡು ರೆಡಿ ಟು ಹ್ಯಾವ್. ಸೊ ಇದರ ಯೂಸಸ್ ಏನು ಅಂತ ನಾನು ಇವಾಗ ಹೇಳ್ತೀನಿ. ಯೂಸಸ್ ನೋಡೋದಾದರೆ ನಮಗೆ ಇಮ್ಯುನಿಟಿ ಪವರ್ನ ಇದು ಬೂಸ್ಟ್ ಮಾಡುತ್ತೆ, ಮತ್ತು ಡೈಜೆಷನ್ ಸಿಸ್ಟಮ್ನ ಕ್ಲೀನ್ ಮಾಡುತ್ತೆ. ಡೈಜೆಷನ್ಗೆ ಈಸಿ ಆಗೋ ಥರ ಡೈಜೆಷನ್ ಸಿಸ್ಟಮ್ನ ಕನ್ವರ್ಟ್ ಮಾಡುತ್ತೆ. ಕ್ಯಾನ್ಸರ್ನ ದೂರ ಮಾಡುತ್ತೆ. ನಿಮ್ಮ ಹೇರ್ ಫಾಲ್ನ ಕಮ್ಮಿ ಮಾಡುತ್ತೆ. ನಿಮ್ಮ ಸ್ಕಿನ್ನ ಗ್ಲೋ ಮಾಡುತ್ತೆ, ಮತ್ತು ನಿಮ್ಮ ಲಿವರ್ನ ಕ್ಲೀನ್ ಮಾಡುತ್ತೆ. ಸೊ ಇದರಲ್ಲಿ ತುಂಬ ಯೂಸ್ಫುಲ್ ಥಿಂಗ್ಸ್ ಇದೆ. ಸೊ ಹೋಪ್ ಯು ಪೀಪಲ್ ವಿಲ್ ಲೈಕ್ ಮೈ ವಿಡಿಯೋ. ಯಾವಾಗ ಕುಡಿಬೇಕು ಅಂತ ಕೇಳಿದ್ರೆ ನೀವು ಮಾರ್ನಿಂಗ್ ಎದ್ದ ತಕ್ಷಣ ಈ ಕಷಾಯನ ಕುಡಿಬೋದು. ಇಲ್ಲ ಅಂದರೆ ನಿಮಗೆ ಮಾರ್ನಿಂಗ್ ಕುಡಿಯೋಕ್ಕೆ ಇಷ್ಟ ಇಲ್ಲ, ಕಾಫಿ ರೂಢಿ ಇದ್ದವರು ಕಷಾಯ ಕುಡಿಯೋಕ್ಕೆ ಸ್ವಲ್ಪ ಡಿಫಿಕಲ್ಟ್ ಆಗುತ್ತೆ. ಸೊ ನೀವು ನೈಟ್ ಊಟ ಆದಮೇಲೆ ಹಾಫ್ ಆನ್ ಅವರ್ ಬಿಟ್ಟು ಈ ಕಷಾಯನ ಕುಡಿಯೋದನ್ನ ಒಳ್ಳೆ ರಿಸಲ್ಟ್ಸ್ ಕೂಡ ಬರುತ್ತೆ. ಸೊ ಹೋಪ್ ಯು ಪೀಪಲ್ ವಿಲ್ ಲೈಕ್ ಮೈ ವಿಡಿಯೋ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಸೊ ನಾನು ಯಾವುದೇ ವಿಡಿಯೋ ಮಾಡಿದ್ರೆ ನಿಮಗೆ ನೋಟಿಫಿಕೇಶನ್ ಬಂದೇ ಬರುತ್ತೆ.